ನಯನ ಮನೋಹರವಾಗಿ ಕಂಗೊಳಿಸುತ್ತಿರುವ ಈ ವನ ದೇವತೆಯ ಸೊಬಗು ನೋಡಲು ಎಷ್ಟೊಂದು ಅದ್ಭುತವಾಗಿದೆ. ಮನಸ್ಸಿಗೆ ಬಿಡುವ ಹಚ್ಚ ಹಸಿರಿನ ರಾಶಿ, ಆ ಮಾಮರದ ಚಿಗುರನ್ನು ತಿಂಗಳು ಕೂಗುವ ಕೋಗಿಲೆಯ ಮಧುರವಾದ ಗಾನ, ಆ ತುಂಬಿಗಳ ಜಯಕಾರದ ಕುಡಿ, ಆ ಅಕ್ಕಿಗಳ ಕಿಲಿಪಿಲಿ ಕಲರವ ನನ್ನ ಕಣ್ಗಳಿಗೆ ಸೋಕಿ ನನ್ನ ಮೈ ರೋಮಾಂಚನಗೊಳಿಸುತ್ತಿದೆ. ಇಷ್ಟೆಲ್ಲ ಸಾಲದೆ ಆ ಭಾಸ್ಕರನ ತೇಜ ರಶ್ಮಿಗೆ ಸೋಕಿ ಮುತ್ತುಗಳಂತೆ ಹೊಳೆಯುತ್ತಿರುವ ಆ ಇಬ್ಬನಿಯ ಹನಿಗಳು, ವಾವ್ ವಾವ್ ವಾಟ್ ಎ ಬ್ಯೂಟಿಫುಲ್! ಇಂತಹ ನೈಸರ್ಗಿಕವಾದ ಪ್ರಕೃತಿಯನ್ನು ಎಷ್ಟು ಸುಂದರವಾಗಿ ವರ್ಣಿಸಿದ್ದಾರೆ ಆ ಕವಿ ಎಂಬ ಕಲೆಗಾರ. ಓ ದೇವರೇ, ಥ್ಯಾಂಕ್ಸ್ ಫಾರ್ ಯು, ಇಂತಹ ಕವಿಯನ್ನು ನಮ್ಮಲ್ಲಿ ಸೃಷ್ಟಿಸಿದ್ದಕ್ಕೆ. ಸಂತೋಷ್, ಇದೇನ್ ಸಂತೋಷ್, ಈ ಪ್ರಕೃತಿಯ ಮಡಿಲಲ್ಲಿ ಇಷ್ಟೊಂದು ಗಾಢವಾಗಿ ಯೋಚನೆ ಮಾಡ್ತಾ ನಿಂತಿದ್ದೀರಲ್ಲ? ಯಾರು? ಹೋ ಐಶ್ವರ್ಯ, ನೀನಾ? ಏನಿಲ್ಲ ಐಶ್ವರ್ಯ, ಈ ಸೌಂದರ್ಯದ ಸೊಬಗನ್ನು ಸವಿತಾ ನಿಂತಿದೆ ಅಷ್ಟೇ. ನೋಡಿ ಸಂತೋಷ್, ಬಹಳ ದಿನಗಳಿಂದ ನಿಮ್ಮ ಹತ್ರ ನಾನೊಂದು ಮಾತು ಕೇಳಬೇಕು ಅನ್ಕೊಂಡಿದ್ದೀನಿ. ಕೇಳಿದ್ರೆ ಬೇಜಾರಾಗೋದಿಲ್ಲ ತಾನೆ? ಹಾಗೇನಿಲ್ಲ ಐಶ್ವರ್ಯ, ಕೇಳು, ಅದು ಯಾವ ಮಾತು? ನೋಡಿ ಸಂತೋಷ್, ಹೆಣ್ಣೆಂಬ ನಾಚಿಕೆ ಬಿಟ್ಟು ಕೇಳ್ತಾ ಇದ್ದೀನಿ. ನಾನು ಆ ಮಾತನ್ನ ಕೇಳಿದ ಮೇಲೆ ನೀವು ತಿರಸ್ಕರಿಸಬಾರ್ದು. ಐಶ್ವರ್ಯ, ನೀನ್ ಹೇಳುವ ಮಾತು ಒಳ್ಳೆಯದಾಗಿದ್ದರೆ ಆ ಮಾತನ್ನು ನಾನು ಎಂದಿಗೂ ತಿರಸ್ಕರಿಸುವುದಿಲ್ಲ. ಬೇಗ ಹೇಳು ಐಶ್ವರ್ಯ, ಕಾಲೇಜ್ಗೆ ಟೈಮ್ ಆಗ್ತದೆ. ಸಂತೋಷ್, ಅದು ಏನು ಅಂದ್ರೆ ಅದು ವಿಷಯ. ಇದೇನು ಐಶ್ವರ್ಯ, ಚಿಕ್ಕ ಮಕ್ಕಳಾಗೆ ತಡವರಿಸುತ್ತಾ ಮಾತನಾಡುತ್ತಿರುವಲ್ಲ, ಅದೇನಂತ ಬೇಗ ಹೇಳು. ನಿನ್ನ ಮನಸ್ಸಿನ ಮಾತನ್ನು ಕೇಳಬೇಕೆಂದು ನನ್ನ ಹೃದಯ ಮಿಡಿಯುತ್ತಿದೆ. ಸಂತೋಷ್, ಬಹಳ ದಿವಸಗಳಿಂದಲೂ ನಾನು ನಿಮ್ಮನ್ನ ಬಹಳ ಪ್ರೀತಿ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ನನ್ನ ಪ್ರೀತಿಯನ್ನ ಒಪ್ಪಿಕೊಂಡು ಬಿಟ್ರೆ ಈ ಪ್ರಪಂಚದಲ್ಲಿ ನನ್ನಷ್ಟು ಪರಮ ಸುಖಿ ಬೇರೆ ಯಾರೂ ಇರೋದಿಲ್ಲ ಸಂತೋಷ್. ಐಶ್ವರ್ಯ, ಈಗ ನಿನ್ನಲ್ಲಿ ಮೂಡಿರುವುದು ಪ್ರೀತಿ ಅಲ್ಲ ಕಣೆ, ಜಸ್ಟ್ ಫಾರ್ ಅಟ್ರಾಕ್ಷನ್, ಅಂದರೆ ಕೇವಲ ಆಕರ್ಷಣೆ ಮಾತ್ರ. ಈ ಆಕರ್ಷಣೆಯ ಮನಸ್ಸಿಗೆ ಒಲಸೋತು ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡ. ಪ್ಲೀಸ್ ನನ್ನ ಮಾತನ್ನು ಕೇಳು ಐಶ್ವರ್ಯ. ಇಲ್ಲ ಸಂತೋಷ್, ನೀನೇನೇ ಹೇಳಿದ್ರು ಕೂಡ ನಾನು ನಿನ್ನ ಮಾತನ್ನ ಕೇಳೋದಿಲ್ಲ. ಯಾಕೆಂದ್ರೆ ನಾನು ನಿನ್ನನ್ನ ನನ್ನ ಪತಿ ಅಂತ ಈಗಾಗಲೇ ನಿರ್ಧಾರ ಮಾಡ್ಬಿಟ್ಟಿದ್ದೀನಿ. ಸಂತೋಷ್ ಪ್ಲೀಸ್, ಸಂತೋಷ್ ಪ್ಲೀಸ್, ದಯವಿಟ್ಟು ಬೇಡ ಅನ್ಬೇಡ, ನನ್ನ ಪ್ರೀತಿಯನ್ನ ಒಪ್ಪಿಕೋ ಸಂತೋಷ್. ಐಶ್ವರ್ಯ, ನನಗೆ ಈ ಪ್ರೀತಿ ಪ್ರೇಮದ ಮೇಲೆ ನಂಬಿಕಿಲ್ಲ. ಯಾಕೆಂದರೆ ಈ ಪ್ರೀತಿ ಪ್ರೇಮದ ಬಲೆಗೆ ಬಿದ್ದ ಅನೇಕ ಯುವಕರು ಬೀದಿ ಬೀದಿ ಹುಚ್ಚರಾಗಿ ತಿರುಗಾಡುವುದನ್ನು ನನ್ನ ಕಣ್ಣಾರೆ ನಾನೇ ಕಂಡಿದ್ದೇನೆ. ಅದು ಅಲ್ಲದೆ ನಾನೊಬ್ಬ ಬಡ ಯುವಕ, ಒಪ್ಪ ತಿನ್ನಲು ಗಂಜಿಗೂ ಗತಿ ಇಲ್ಲದ ಈ ಅನಾಥನನ್ನು ಪ್ರೀತಿಸಿದರೆ ನಿನಗೆ ಸಿಗುವುದು ಪ್ರೀತಿ ಪ್ರೇಮವಲ್ಲ ಕಣೆ, ಬರೀ ಕಷ್ಟ ಕಾರ್ಪಣ್ಯಗಳು ತುಂಬಿದ ಜೀವನ ಅಷ್ಟೇ. ಸಂತೋಷ್ ನೋಡು, ದಯವಿಟ್ಟು ದಯವಿಟ್ಟು ಆ ರೀತಿ ಮಾತಾಡಬೇಡ. ನೀನು ಅಂದುಕೊಂಡ ರೀತಿಯ ಹೆಣ್ಣು ನಾನಲ್ಲ ಸಂತೋಷ್. ನೋಡಿ, ನಿಮ್ಮ ಪ್ರತಿಯೊಂದು ಕಷ್ಟ ಕಾರ್ಪಣ್ಯದಲ್ಲಿ ಕೂಡ ನಾನು ನಿಮ್ಮ ಅರ್ಧಾಂಗಿನಿಯಾಗಿ ನಿಮ್ಮ ಜೊತೆಗೆ ಇರ್ತೀನಿ. ದಯವಿಟ್ಟು ದಯವಿಟ್ಟು ನನ್ನ ಮನಸ್ಸನ್ನ ಅರ್ಥ ಮಾಡಿಕೊಂಡು ನನ್ನ ಪ್ರೀತಿಯನ್ನು ಒಪ್ಪಿಕೋ ಸಂತೋಷ್. ಐಶ್ವರ್ಯ, ನೀನೇನೇ ಹೇಳಿದರೂ ಸಹ ನಿನ್ನ ಮೇಲೆ ನನಗೆ ಸ್ನೇಹ ಭಾವನೆ ಇದೆ ಹೊರತು ಪ್ರೀತಿ ಭಾವನೆ ಇಲ್ಲ. ನಾವಿಬ್ಬರು ಹೀಗೆ ಸ್ನೇಹಿತರಾಗೇ ಇರೋಣ. ನೋಡಿ, ಈಗಾಗಲೇ ನಿಮ್ಮನ್ನ ನಾನು ನನ್ನ ಪತಿ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ನನ್ನ ಮನಸ್ಸನ್ನು ನಂಬಿ, ನನ್ನ ಹೃದಯ ಪೂರ್ವ ಮಾತುಗಳನ್ನು ನಂಬಿ, ದಯವಿಟ್ಟು ನೀವು ನನ್ನ ಪತಿ ಅಂತ ಒಪ್ಕೊಂಡು ನನ್ನ ಪ್ರೀತಿಯನ್ನು ಒಪ್ಕೊಳ್ಳಿ. ಒಂದು ವೇಳೆ ನೀವೇನಾದ್ರೂ ನನ್ನ ಪ್ರೀತಿಯನ್ನ ಒಪ್ಪಿಕೊಳ್ಳದೆ ಹೋದ್ರೆ ನಿಜಕ್ಕೂ ನಾನು ಹುಚ್ಚಿಯಂತೆ ಅಲೆದಾಡಬೇಕಾಗುತ್ತೆ. ದಯವಿಟ್ಟು ಸಂತೋಷ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಸಂತೋಷ್, ನನ್ನ ಪ್ರೀತಿಯನ್ನ ಒಪ್ಪಿಕೊಳ್ಳಿ ಸಂತೋಷ್.
ಐಶ್ವರ್ಯ, ನಿನ್ನ ಮನಸ್ಸಿನ ಭಾವನೆಗಳು ನನಗೆ ಅರ್ಥವಾಗುತ್ತೆ. ಆದ್ದರಿಂದಲೇ ನಾನು ನಿನ್ನ ಪ್ರೀತಿಯನ್ನು ಒಪ್ಪಿಕೊಂಡಿದ್ದೇನೆ. ಆದರೆ ಯಾಕೆ ಸಂತೋಷ್? ಯಾಕೆ ನಿಮ್ಮ ಮಾತನ್ನು ಆದರೆ ಅಂತ ಹೀಗೆ ನಿಲ್ಲಿಸಿಬಿಟ್ಟೆ? ಆ ನಿಮ್ಮ ಮಾತನ್ನ ಪೂರ್ಣಗೊಳಿಸಿ ಸಂತೋಷ್. ಅದೇ ಐಶ್ವರ್ಯ, ಪ್ರೀತಿಯ ಮೇಲೆ ನಂಬಿಕೆ ಇಲ್ಲದ ನಾನು ನನ್ನ ಜೀವನದಲ್ಲಿ ಪ್ರಥಮ ಬಾರಿಗೆ ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ಐಶ್ವರ್ಯ, ಆಕಾಶದಲ್ಲಿ ಹಾರಾಡುವ ಎರಡು ಹಕ್ಕಿಗಳಂತೆ ನಾವಿರಬೇಕು. ಮುಂದೆ ನಮ್ಮ ಜೀವನದಲ್ಲಿ ಎಂತಹ ಬಿರುಗಾಳಿ ಬಂದರೂ ನನ್ನಿಂದ ನೀನು ದೂರವಾಗಬಾರದು. ಸರಿ, ಓಕೆನಾ? ನಿಮ್ಮ ಮಾತನ್ನ ಕೇಳಿ ನನ್ನ ಮನಸ್ಸಿಗೆ ಅದೆಷ್ಟು ಸಂತೋಷವಾಗ್ತಾ ಇದೆ ಗೊತ್ತಾ? ಸಂತೋಷ್, ನೀವು ನನ್ನ ಪ್ರೀತಿಯನ್ನು ಒಪ್ಪಿಕೊಂಡ್ರಲ್ಲ, ನಿಜಕ್ಕೂ ನನ್ನ ಮನಸ್ಸಿಗೆ ತುಂಬಾ ಆನಂದವಾಯಿತು. ನಾನು ಕಾಣುತ್ತಿರುವ ಕನಸು ಇಂದು ನನಸಾಯಿತು. ಸಂತೋಷ್, ಐ ಲವ್ ಯು ಸಂತೋಷ್. ಐ ಲವ್ ಯು ಸೋ ಮಚ್. ಐ ಲವ್ ಯು ಐಶ್ವರ್ಯ. ಐ ಲವ್ ಯು ಟು. ಈ ನಮ್ಮ ಪ್ರೀತಿಯ ಫಲಿಸಿದ ಸವಿ ನೆನಪು ಉಡುಗೊರೆಯಾಗಿ ಏನನ್ನೂ ನೀಡುವುದಿಲ್ಲವೇ? ನೋಡಿ, ಈ ಶುಭ ಸಮಯದಲ್ಲಿ ನಿಮಗೆ ಏನು ಬೇಕು ಕೇಳಿ, ಖಂಡಿತವಾಗಿಯೂ ನಾನು ಕೊಡ್ತೇನೆ. ಐಶು, ಈ ನನ್ನ ಕೆನ್ನೆಯ ಕಾಳ ಪಾತ್ರದ ಮೇಲೆ ನಿನ್ನ ತೊಂಡೆ ಹಣ್ಣಿ ನಿಂತಿರುವ ನಿನ್ನ ತುಟಿಗಳಿಂದ ಒಂದೇ ಒಂದು ಸಿಹಿ ಮುತ್ತನ್ನು ಕೊಟ್ಟು ಆ ಒಂದು ಬಯಕೆಯ ಈ ನನ್ನ ಪ್ರೀತಿಯ ಪ್ರಿಯತಮ ಕೇಳಿದ್ರೆ ನಾನಿಲ್ಲ ಅಂತಿನ, ಖಂಡಿತವಾಗಿಯೂ ಕೊಡ್ತೀನಿ. ಬಾ ಸಂತೋಷ್.